ಪ್ರತಿಯೊಬ್ಬನ ಯಶಸ್ಸಿನ ಹಿಂದೆ ಕೆಲವು ವ್ಯಕ್ತಿಗಳ ಪರಿಶ್ರಮವಿರುತ್ತದೆ. ರಾಜಕೀಯ ನಾಯಕರ ಹಿಂದೆ ಪಕ್ಷದ ಕಾರ್ಯಕರ್ತರ ಅವರ ಬೆಂಬಲಿಗರು ಇರುತ್ತಾರೆ. ಆದರೆ ಅವರ ನಡುವೆ ಕೊಂಡಿಯಾಗಿರುವ ವ್ಯಕ್ತಿಗಳು ಇದ್ದಾರೆ. ಇಂತಹ ಒಂದು ಕೊಂಡಿಯಾಗಿ ಅಪ್ರತಿಮ ಸೇವೆಯನ್ನ ಸಲ್ಲಿಸ್ತಾ ಇರುವವರು ರಾಜ್ಯ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಯುಟಿ ಖಾದರ್ ಅವರ ಆಪ್ತ ಸಹಾಯಕ ಎಂದರೆ ಪಿಎ ಆಗಿರುವಂತಹ ಮೊಹಮ್ಮದ್ ಲಿಬಿಯತ್ ಅವರು. ಪ್ರತಿಯೊಬ್ಬನ ಯಶಸ್ಸಿನ ಹಿಂದೆ ಕೆಲವು ವ್ಯಕ್ತಿಗಳ ಪರಿಶ್ರಮವಿರುತ್ತದೆ. ರಾಜಕೀಯ ನಾಯಕರ ಹಿಂದೆ ಪಕ್ಷದ ಕಾರ್ಯಕರ್ತರ ಅವರ ಬೆಂಬಲಿಗರು ಇರುತ್ತಾರೆ. ಆದರೆ ಅವರ ನಡುವೆ ಕೊಂಡಿಯಾಗಿರುವ ವ್ಯಕ್ತಿಗಳು ಇದ್ದಾರೆ. ಇಂತಹ ಒಂದು ಕೊಂಡಿಯಾಗಿ ಅಪ್ರತಿಮ ಸೇವೆಯನ್ನ ಸಲ್ಲಿಸ್ತಾ ಇರುವವರು ರಾಜ್ಯ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಯುಟಿ ಖಾದರ್ ಅವರ ಆಪ್ತ ಸಹಾಯಕ ಎಂದರೆ ಪಿಎ ಆಗಿರುವ ಮೊಹಮ್ಮದ್ ಲಿಬಿಯತ್ ಅವರು. ಸಚಿವರು ಹೇಳುವ ಮತ್ತು ಅವರು ನಿರ್ವಹಿಸಬೇಕಾದ ಎಲ್ಲ ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿ ಅಪ್ಡೇಟ್ ಮಾಡುತ್ತಾ ಯಾರಿಗೂ ತೊಂದರೆಯಾಗದಂತೆ ಸಚಿವರಿಗೂ ಕಳಂಕ ತಟ್ಟದಂತೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದವರು ಅವರು. ಕರಾವಳಿಯ ಜನರಲ್ಲಿ ಅದರಲ್ಲೂ ಸಚಿವ ಖಾದರ್ ಅವರ ನಡುವೆ ಲಿಬಿಯತ್ ಅವರ ಮನೆ ಮಾತು. ಸಚಿವರ ವಿರೋಧಿಗಳು ತನ್ನ ಬಳಿ ಬಂದರೂ ಯಾವುದೇ ವಿಳಂಬ ನೀತಿಯನ್ನ ಅನುಸರಿಸದೆ ಅವರ ಅಹವಾಲು ದೂರುಗಳನ್ನ ವಿಳಂಬವಿಲ್ಲದೆ ಸಚಿವರಿಗೆ ತಿಳಿಸುವ ಅವರು, ಒಂದು ವೇಳೆ ಸಚಿವರು ಕೆಲಸದ ಒತ್ತಡದಲ್ಲಿ ಇದ್ದರೆ ಅವರ ಬಳಿಗೆ ತೆರಳಿ ವಿಷಯವನ್ನ ಮನವರಿಕೆ ಮಾಡಿ ಅವರ ನಿರ್ದೇಶನದಂತೆ ಸಮಸ್ಯೆಯನ್ನ ಪರಿಹರಿಸುವ ಚಾಕಚಕ್ಯತೆ ಇರುವವರು. ಇದರಿಂದ ಅವರು ಕಾರ್ಯಕರ್ತರಾಗಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಚಿವರು ಶಾಸಕರ ಹಾಗೂ ಕಾರ್ಯಕರ್ತರು ಮತ್ತು ಜನಸಾಮಾನ್ಯರ ನಡುವೆ ಗೋಡೆಯಂತೆ ನಿಂತು ಅವರಿಗೆ ಜನಸಂಪರ್ಕ ಇಲ್ಲದಂತೆ ಮಾಡುವ ಆಪ್ತ ಸಹಾಯಕರೇ ಹೆಚ್ಚಾಗಿರುವ ರಾಜಕೀಯ ವ್ಯವಸ್ಥೆಯಲ್ಲಿ ಮೊಹಮ್ಮದ್ ಲಿಬಿಯತ್ ಒಂದು ಅಪರೂಪದ ವ್ಯಕ್ತಿತ್ವ. ಅಧಿಕಾರ ಎಂದೂ ಶಾಶ್ವತವಲ್ಲ. ಅದು ಇರುವಾಗ ಮಾನವೀಯತೆಯಿಂದ ಜನಸೇವೆ ಮಾಡಿ ಅವರ ಪ್ರೀತಿಯನ್ನ ಗಳಿಸಬೇಕು ಎಂಬುದನ್ನ ಚೆನ್ನಾಗಿ ತಿಳಿದುಕೊಂಡಿರುವ ಲಿಬಿಯತ್ ಸಚಿವರು ಮತ್ತು ಮತದಾರರ ನಡುವೆ ಸ್ನೇಹ ಸೇತುವೆಯಂತೆ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಇದರಿಂದಲೇ ಪಿಎ ಎಂದರೆ ಹೀಗಿರಬೇಕು ಎಂದು ಜನಸಾಮಾನ್ಯರು ಆಡಿಕೊಳ್ಳುವಂತಾಗಿದೆ. ಯಾಕೆಂದರೆ ತುರ್ತು ಪರಿಹರಿಸಬೇಕಾದ ಸಮಸ್ಯೆಗಳಿದ್ರೆ ಇಮೇಲ್ 3G 4G ಗಳಿಗಿಂತಲೂ ವೇಗವಾಗಿ ಸಚಿವರ ಗಮನಕ್ಕೆ ತಂದು ಅದನ್ನ ತಕ್ಷಣ ಪರಿಹಾರ ಮಾಡುತ್ತಾರೆ. ಸಚಿವರು ತುರ್ತು ಮೀಟಿಂಗ್ ನಲ್ಲಿ ಇದ್ದರೂ ಅದನ್ನ ಸೂಕ್ಷ್ಮವಾಗಿ ಹೇಗಾದ್ರೂ ಅದನ್ನ ಅವರ ಗಮನಕ್ಕೆ ತರುವ ಚಾಕಚಕ್ಯತೆ ಅವರಲ್ಲಿದೆ. ದಿನನಿತ್ಯವೂ ನೂರಾರು ಜನರನ್ನ ಸಂಪರ್ಕಿಸಿ ಅವರ ಸಮಸ್ಯೆಗಳನ್ನ ನೆನಪಿನಲ್ಲಿ ಇಟ್ಟುಕೊಂಡು ಸಚಿವರ ಎಲ್ಲ ಕಾರ್ಯಕ್ರಮಗಳನ್ನ ಕಂಪ್ಯೂಟರ್ನಂತೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಅತೀವ ಬುದ್ಧಿಮತ್ತೆ ಬೇಕು. ಕೆಲವೊಂದಿ ಸಮಸ್ಯೆಗಳ ಮೇಲೆ ಸಮಸ್ಯೆಯನ್ನ ತರುತ್ತಾರೆ. ತಮ್ಮದು ಮಾತ್ರವೇ ಸಮಸ್ಯೆ, ಉಳಿದವರದ್ದು ಅಲ್ಲ ಎಂಬಂತೆ ವರ್ತನೆ ಮಾಡುತ್ತಾರೆ. ಇಂತಹ ನೂರಾರು ಜನರು ಬಂದರೂ ಲಿಬಿಯತ್ ಅವರು ಕೋಪಗೊಂಡದ್ದು ಸಹನೆ ಕಳೆದುಕೊಂಡದ್ದು ಇಲ್ಲವೇ ಇಲ್ಲ. ಅವರು ಸಿಡುಕಿದ್ದು ಎತ್ತರದ ಸ್ವರದಲ್ಲಿ ಮಾತನಾಡಿದ್ದನ್ನು ನೋಡಿದವರು ಇಲ್ಲವೇ ಇಲ್ಲ. ಸದಾ ಮಂದಹಾಸ ಬೀರುತ್ತಾ ತಾಳ್ಮೆಯಿಂದ ಎಲ್ಲವನ್ನ ಕೇಳಿಸಿಕೊಂಡು ಜನರಲ್ಲಿಯೂ ಸಚಿವ ಖಾದರ್ ಅವರ ಬಗ್ಗೆ ವಿಶ್ವಾಸವನ್ನ ಮೂಡಿಸುತ್ತಾ ಬಂದಿರುವ ಲಿಬಿಯತ್ ಅವರು ಈ ಅತ್ತಿರುವ ಒತ್ತಡದ ಕೆಲಸವನ್ನ ಅಷ್ಟೂ ಸಹನೆಯಿಂದ ದಕ್ಷತೆಯಿಂದ ಹೇಗೆ ನಿಭಾಯಿಸ್ತಾರೋ ಆ ದೇವರೇ ಬಲ್ಲ. ಅವರಿಗೆ ನಮ್ಮದೊಂದು ದೊಡ್ಡ ಸಲಾಂ.